ತೀರ್ಥಶ್ರೀಪಾದಂಗಳವರ ದಿವ್ಯವಾದ ಚರಿತ್ರೆಯನ್ನು ನೀವೆಲ್ಲ ಕೇಳಿದ್ದೀರಿ. ತೀರ್ಥಂಗಳವರು ತೋರಿಸಿದಂತಹ ಮಹಾತ್ಮ್ಯ, ಅವರ ಗ್ರಂಥಗಳು, ಅದರ ಕೃತಿ, ಅವರ ಪದಲಾಲಿತ್ಯ, ಇವುಗಳ ಬಗ್ಗೆ ನಿನ್ನೆ ದಿವಸ ನೀವು ಕೇಳಿದ್ದೀರಿ. ಇನ್ನೂ ಬಹಳ ಇದೆ, ಮುಂದೆ ಹೋಗೋಣ. ಅವರ ಶಿಷ್ಯರು ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದಂಗಳು, ನವರತ್ನ ಶ್ರೀನಿವಾಸಾಚಾರ್ಯರು ಅಂತ, ನವರತ್ನ ಪುರುಷೋತ್ತಮಾಚಾರ್ಯರು ಸತ್ಯ ಧರ್ಮರು, ಅವರ ಖಾಸ ತಮ್ಮಂದಿರು ನವರತ್ನ ಶ್ರೀನಿವಾಸಾಚಾರ್ಯರು ಅಂತ, ಅವರೇ ಸತ್ಯ ಸಂಕಲ್ಪ ತೀರ್ಥ ಮಹಾನುಭಾವ. ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದಂಗಳವರು ಮೈಸೂರಿನ ಅರಮನೆಯಲ್ಲಿ ರಾಮದೇವರ ಮಹಾಪೂಜೆಯನ್ನ ಮಾಡಿ ವಿಶೇಷವಾಗಿರತಕ್ಕಂತಹ ಉಪದೇಶಗಳನ್ನ ಅಲ್ಲಿರುವ ಮಹಾರಾಜರಿಗೆ ಮಾಡಿದಾಗ ಆ ಮಹಾರಾಜರಿಗೆ ಬಹಳ ಸಂತೋಷವಾಗಿ ನವರತ್ನಗಳಿಂದ ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದಂಗಳವರಿಗೆ ಅಭಿಷೇಕವನ್ನ ಮಾಡ್ತಾರೆ. ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದಂಗಳವರಿಗೆ ನವರತ್ನಗಳಿಂದ ಅಭಿಷೇಕವನ್ನ ಮಾಡಿದ ಮೇಲೆ ಅಭಿಷೇಕವನ್ನ ಮಾಡುವಂತಹ ಸಂದರ್ಭದೊಳಗೆ ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದಂಗಳವರ ದೀಕ್ಷೆ ನೋಡಿ, ಕೃಷ್ಣರಾಜ ಒಡೆಯರು ಕೈಯಲ್ಲಿ ನವರತ್ನಗಳನ್ನ ಅವ್ರ ಕೈಯಲ್ಲಿ ಹಾಕ್ತಾ ಇರ್ತಾರೆ. ತಟ್ಟಿ ತುಂಬಾ ನವರತ್ನಗಳನ್ನ ತಂದು ಅದನ್ನ ಭಗಸೆಯಿಂದ ಒಂದೊಂದಾಗಿ ಇವರ ಮೇಲೆ ಅಭಿಷೇಕ ಮಾಡಬೇಕು ಅಂತ ಬಂದ್ರೆ ನಿಲ್ಲರಿ ಅಂತ ಕೈ ಮಾಡ್ತಾರೆ. ಏನಪ್ಪ ನನಗೆ ನಿಲ್ಲರಿ ಅಂತಾರಲ್ಲ ಇವ್ರು ಯಾವ ಸ್ವಾಮಿಗಳು ಅಂತ ಒಂದು ಗಾಬರಿ ಆದವ ರಾಜ. ಆಗ ಅವ್ರು ಹೇಳ್ತಾರೆ, ನಿನ್ನ ಕೈಯಲ್ಲಿ ವೀರಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಜಯಲಕ್ಷ್ಮಿ ಎಲ್ಲಾ ಇದೆ, ಆದರೆ ನಿನಗಿಂತಲೂ ಒಂದೆರಡು ಹೆಚ್ಚಿರುತ್ತದೆ ಬ್ರಾಹ್ಮಣರ ಕೈಯಲ್ಲಿ. ಅವರಲ್ಲಿ ದೇವತೀರ್ಥ, ಋಷಿತೀರ್ಥ, ಪಿತೃತೀರ್ಥ, ಬ್ರಹ್ಮತೀರ್ಥ, ಅಗ್ನಿತೀರ್ಥ ಎಲ್ಲವೂ ಕೈಯಲ್ಲಿ ಸನ್ನಿಹಿತವಾಗಿರ್ತದೆ. ಉತ್ತಮನಾದಂತಹ ವಿದ್ವಾಂಸನ ಕೈಯಲ್ಲಿ ಕೊಟ್ಟು ನನಗೆ ಅಭಿಷೇಕ ಮಾಡಿಸು, ನೀ ಮಾಡಬೇಡ ಅಂತ ಧೈರ್ಯವಾಗಿ ಹೇಳ್ತಾರೆ ಸತ್ಯ ಸಂಕಲ್ಪ ತೀರ್ಥ. ನಮ್ಮ ಸ್ವಾಮಿಗಳು ಮಾಡೋದನ್ನ ನೀವು ಅನೇಕ ಸಲ ನೋಡಿದ್ದೀರಿ. ತುಲಾಭಾರ ನೋಡುವಾಗ ಪಂಡಿತರನ್ನ ಕರೆದು ತುಲಾಭಾರ ಮಾಡಿಸ್ರಿ ಅಂತ ಹಾಕಿಸ್ತಾ ಇದ್ರು. ಅದು ಸತ್ಯ ಸಂಕಲ್ಪ ತೀರ್ಥರ ಸಂಪ್ರದಾಯ, ನೀ ಆಮೇಲೆ ಹಾಕು. ಆದ್ರೆ ಮೊದಲಿಗೆ ಆಗ ಬ್ರಹ್ಮಾಂಡ ವಿಷ್ಣುಪಾದಾಚಾರ್ಯರು ಅಂತ ದೊಡ್ಡ ವಿದ್ವಾಂಸರು ಮೈಸೂರಿನಲ್ಲಿ ಆಗಿನ ಕಾಲಕ್ಕೆ ಮಠದ ಶಿಷ್ಯರು, ಅವ್ರ ಕೈಯಲ್ಲಿ ಆ ನವರತ್ನಗಳನ್ನ ಕೊಡಿಸಿ ಅಭಿಷೇಕ ಮಾಡಿಸಿಕೊಳ್ತಾರೆ. ಆಮೇಲೆ ರಾಜ ತಾನು ಸಮರ್ಪಣೆ ಮಾಡ್ತಾನೆ ಪಾದಗಳಿಗೆ, ಆ ವಿಷಯ ಬೇರೆ. ಹಾಗೆ ನವರತ್ನಗಳ ಅಭಿಷೇಕವನ್ನ ಮಾಡಿಸಿಕೊಂಡಂತಹ ಮಹಾನುಭಾವರು ಸತ್ಯ ಧರ್ಮ ತೀರ್ಥ ಶ್ರೀ ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದನು. ಹಾಗಾದ್ರೆ ಬರೀ ಬಂಗಾರ ಬೆಳ್ಳಿ ಮುತ್ತು ರತ್ನ ಆಭರಣ ನವರತ್ನಗಳಿಂದ ಅಭಿಷೇಕ ಮಾಡಿಸಿಕೊಂಡು ಸುಮ್ಮನೆ ಇದ್ರ? ಅಲ್ಲ, ಅವರು ಮಾಡಿದಂತಹ ಸಮಾಜದ ಮೇಲಿನ ಅನುಗ್ರಹ ನೋಡಿ. ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದಂಗಳವರು ಸಂಚಾರ ಕ್ರಮದಿಂದ ಕರ್ಜಗಿ ಅಂತ ಊರಿಗೆ ಬರ್ತಾರೆ. ಧಾರವಾಡದ ಹತ್ತಿರ ಹಾವೇರಿ ತಾಲೂಕಿನಲ್ಲಿರುವಂತಹ ಕರ್ಜಗಿ ಎಂಬ ಹಳ್ಳಿ, ಅಲ್ಲಿ ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದಂಗಳವರು ದಿಗ್ವಿಜಯ ಮಾಡ್ತಾರೆ. ಸತ್ಯಧರ್ಮರು ಕರ್ಜಗಿಯಲ್ಲಿ ಬಂದು ವಿರೂಪಾಕ್ಷ ಪಂಡಿತನನ್ನ ಸೋಲಿಸಿದಂತಹ ಮಾತನ್ನ ನೀವು ಕೇಳಿದಿರಿ, ಅಭಿನವಗದ ಹಾಗೂ ಮಧ್ವತಂತ್ರ ಮುಖ ಭೂಷಣಗಳ ಉಪನ್ಯಾಸ ಮಾಡಿದ್ದನ್ನ. ಅದೇ ಊರಿಗೆ ಸತ್ಯ ಸಂಕಲ್ಪ ತೀರ್ಥರು ಮತ್ತೆ ಬರ್ತಾರೆ. ಇವರು ಬರೋದಕ್ಕೆ ಅಲ್ಲಿ ದುರ್ಭಿಕ್ಷೆ ಪ್ರಾರಂಭವಾಗಿ ಬಿಟ್ಟಿರ್ತದೆ, ಹಾಹಾಕಾರ. ಒಬ್ಬರ ಮನೆಯಲ್ಲಿ ಊಟ ಇಲ್ಲ, ಗತಿ ಇಲ್ಲ, ಅನ್ನಕ್ಕಿಲ್ಲ, ಹೊಲ ಇಲ್ಲ, ಮನಿ ಇಲ್ಲ, ಎಲ್ಲರೂ ಅಳತಾ ಇರುವ ಸಂದರ್ಭ. ದಿವಾನರು ಹೇಳಿದ್ರು, ಸ್ವಾಮಿ ಈ ಊರು ವಾಸಕ್ಕೆ ಯೋಗ್ಯ ಅಲ್ಲ, ದುರ್ಭಿಕ್ಷೆ ಇದೆ, ಒಳ್ಳೆ ಬೇರೆ ಊರುಗಳಿಗೆ ಹೋಗಿ ನಾವು ಒಳ್ಳೆ ಮಳೆ ಬೆಳಿ ಎಲ್ಲ ಇದ್ದಂತಹ ಊರಿನಲ್ಲಿ ವಾಸ ಮಾಡಬೇಕು, ಇಲ್ಲಿದ್ರೆ ನಮ್ಗೆ ಕ್ಷೇಮ ಇಲ್ಲ, ಬಹಳ ಖರ್ಚಾಗ್ತದೆ ಅಂತ ಹೇಳಿದ್ರು. ಯಾಕೆಂದ್ರೆ ಮನೆಯಲ್ಲಿ ಗತಿ ಇಲ್ಲ, ಮಠದಲ್ಲಿ ಅನ್ನ ಅಡಿಗೆ ಊಟ ಆಗ್ತದೆ, ಊರು ಜನ ಎಲ್ಲ ಇಲ್ಲೇ ಬರೋದು, ಮತ್ತೆ ಎಷ್ಟು ಕಂಡಾಪಟ್ಟಿ ಖರ್ಚಾಗ್ತದೆ, ನಾವು ಬೇರೆ ಊರಿಗೆ ಹೋಗ್ಬೇಕು ಅಂತ ದಿವಾನರು ಸೂಚನೆ ಮಾಡಿದ್ರು. ಸತ್ಯ ಸಂಕಲ್ಪರಂತಾರೆ, ಈ ಭಾಗ್ಯ ಇನ್ನೊಂದ್ಸಲ ಸಿಗ್ತದೇನೋ, ಇಷ್ಟು ಜನ ಬ್ರಾಹ್ಮಣರಿಗೆ ಅದು ಇಂತಹ ಕಷ್ಟದ ಕಾಲದಲ್ಲಿ ಅನ್ನದಾನ ಮಾಡೋದಕ್ಕೆ ಎಷ್ಟು ಪುಣ್ಯ ಇದೆ. ಆರಾಮ್ ಮನೆಯಲ್ಲಿ ಒಂದ್ ನಾಲ್ಕು ಸಲ ಚಹಾ ಕಾಫಿ ಎಲ್ಲ ಕುಡ್ಕೊಂಡು ಬಂದು ಇಲ್ಲಿ ಒಂದ್ಸಲ ಊಟ ಮಾಡೋಣ ಅಂತ ಊಟ ಮಾಡಿದಾಗ ಊಟಕ್ಕೆ ಹಾಕೋದಕ್ಕಿಂತಲೂ ಯಾವ ಉಪವಾಸ ಇರ್ತಾನೆ ಅವನಿಗೆ ಊಟಕ್ಕೆ ಹಾಕೋದಕ್ಕೆ ಪುಣ್ಯ. ಈ ಸುಭಿಕ್ಷೆ ಇದ್ದ ಕಾಲ ಬೇಕಾದಷ್ಟು ಮಳೆ ಇದೆ, ಹೊಲ ತುಂಬೆಲ್ಲ ಬೆಳಿ ಬೆಳೀತಿದೆ, ಅವ್ರು ತಮ್ಮ ಮನೆಗೆ ಊಟ ಮಾಡಿ ಮಾಡ್ತಿರ್ತಾರೆ, ನೀವು ಕರೆದ್ರೆ ನಿಮ್ಮ ಹತ್ರ ಬರ್ತಾರೆ. ಅದಲ್ಲ, ತಮ್ಮ ಮನೆಯಲ್ಲಿ ಊಟಕ್ಕಿಲ್ಲ ಅಂತ ಒದ್ದಾಡುವ ಸಂದರ್ಭದೊಳಗೆ ನಾವು ಊಟಕ್ಕೆ ಹಾಕಿದ್ರೆ ಅದಕ್ಕಿರುವಷ್ಟು ಪುಣ್ಯ ಇನ್ಯಾವುದಕ್ಕಿಲ್ಲ ಅಂತ ಹೇಳಿ ಒಂದ್ ದಿವಸ ಅಲ್ಲ ಎರಡು ದಿವಸ ಅಲ್ಲ ಎಲ್ಲರೂ ಗಮನ ಕೊಡಿ. ಕೆಳಕಾಲ ಸತ್ಯ
ಸಂಕಲ್ಪ ತೀರ್ಥ ಶ್ರೀಪಾದಂಗಳವರು ಕರ್ಜಗಿಯಲ್ಲಿ ಇದ್ದು, ಕರ್ಜಗಿ ಸುತ್ತಮುತ್ತಲಿರತಕ್ಕಂತಹ ಕರ್ಜಗಿ, ಕೂಸನೂರು, ಮತ್ತೊಂದು ಮೂಲೊಂದು, ಹಾವೇರಿ, ಸುವಾರ್, ಆ ಬಾಳಂಬೆಡು, ಎಲ್ಲಾ ಏನೇನು ಸುತ್ತಮುತ್ತಲಿರುವ ಊರುಗಳಿವೆ ಎಲ್ಲ ಊರಿನ ಬ್ರಾಹ್ಮಣರಿಗೆ ರಾಯಸ ಕೊಟ್ಟು ಕಳಿಸಿದರು. ನೀವು ಸಕುಟುಂಬ ಸಪರಿವಾರವಾಗಿ ಬಂದು ಕರ್ಜಗಿಯಲ್ಲಿ ವಾಸ ಮಾಡತಕ್ಕದ್ದು. ಇಲ್ಲಿ ನಿತ್ಯ ನಿರಂತರದಲ್ಲಿ ಎರಡು ಹೊತ್ತು ಸುಗ್ರಾಸ ಭೋಜನವಾಗ್ತದೆ, ರಾಮದೇವರ ನೈವೇದ್ಯ. ಈ ದೊಡ್ಡ ಭಾಗ್ಯವನ್ನು ಯಾರೂ ತಪ್ಪಿಸಿಕೊಳ್ಳತಕ್ಕದ್ದಲ್ಲ ಅಂತ ಆಜ್ಞಾಪತ್ರ ಹೊರಡಿಸಿ 12 ವರ್ಷ ಊಟಕ್ಕಾಗಿದೆ. ಬೇಕಾದಷ್ಟು ಸಂಪತ್ತಿತ್ತು, ತೂರಿಬಿಟ್ರು ಅಂತ ತಿಳ್ಕೋಬೇಡ್ರಿ, ಅಷ್ಟು ಸಂಪತ್ತಿರಲಿಲ್ಲ ಮಠದೊಳಗೆ. ಜನರಿಗೆ ತಪ್ಪು ಕಲ್ಪನೆ ಇದೆ, ಮಠದಲ್ಲಿ ಸಂಪತ್ತು ಅಂತಂದ್ರೆ ಬೇಕಾದಷ್ಟು 1,000,000,000 ರೂಪಾಯಿಗಳ ಆಸ್ತಿ ಇರ್ತದೆ ಅಂತ. ರಾಜ ಮಹಾರಾಜರು ಕೊಟ್ಟಿರತಕ್ಕಂತಹ ಅನರ್ಘ್ಯವಾದ ರತ್ನಗಳಿವೆ, ಬೆಲೆ ಬಾಳುವ ಪದಕಗಳಿವೆ, ಬಂಗಾರ ಇದೆ, ಬೆಳ್ಳಿ ಇದೆ, ಆದ್ರೆ ಏನು ನನ್ನ ತಿನ್ಲಿಕ್ಕೆ ಬರ್ತದೆ? ನನ್ನ ಮಠ ಶ್ರೀಮಂತವಾಗಿದೆ ಅಂತ ಅನ್ನೋದಕ್ಕೆ ಅರ್ಥ, ರಾಜ ಮಹಾರಾಜರನ್ನ ತಮ್ಮ ತಪಸ್ಸಿನಿಂದ ಸೋಲಿಸಿದ್ದಕ್ಕೆ, ಅವರನ್ನು ವಶ ಮಾಡಿಕೊಂಡದ್ದಕ್ಕೆ ಸಂಪತ್ತು ಬಹಳ ಬಂದಿದೆ. ದುಡ್ಡಿನಿಂದ ಬಂದದ್ದು ಅಲ್ಲದು, ತಪಸ್ಸಿನಿಂದ ಬಂದದ್ದು. ಎಷ್ಟು ಸಂಪತ್ತು ಕಾಣಿಸ್ತದೋ ಅಷ್ಟು ತಪಸ್ಸು ಹೇಳಿದ್ದಾರೆ ಅಂತ ಲೆಕ್ಕವೇ ಹೊರತು ಅಷ್ಟು ದುಡ್ಡಿದೆ ಅಂತ ಲೆಕ್ಕ ಅಲ್ಲ. ಅದಕ್ಕೆ ಎಲ್ಲಿ ತರಬೇಕು ದುಡ್ಡವರು? ಆ ಎಲ್ಲ ವಜ್ರ, ಬಂಗಾರ, ಬೆಳ್ಳಿ, ಮುತ್ತು, ಪದಕ ಎಲ್ಲವನ್ನೂ ಕೂಡ ಧಾರವಾಡದಲ್ಲಿರತಕ್ಕಂತಹ ಮತ್ತೆ ರಾಮನಾಯಕರ ಹತ್ರ ಅದನ್ನ, ಈ ವಿಠಲ ದೇವರ ಗುಡಿ, ಧಾರವಾಡದ ಊರವರು ಯಾರಾದರೂ ಇದ್ರೆ ನಿಮ್ಗೆ ಗೊತ್ತದೆ, ಧಾರವಾಡದ ವಿಠಲ ದೇವರ ಗುಡಿ ಗೊತ್ತದೆ ನಿಮಗೆ? ಆ ವಿಠಲ ದೇವರ ಗುಡಿ ರಾಮನ ನಾಯಕರದು. ಒಂದು ಪಟಿಗೆ ಮೇಲಿಟ್ಟು, ಹಿತ್ತಾಳಿ ಪಟಿಗೆ ಮೇಲಿಟ್ಟು ಪೂಜೆ ಮಾಡ್ತಾ ಸಮಗ್ರ ಆಸ್ತಿಯನ್ನು ಒತ್ತಿ ಹಾಕಿ 12 ವರ್ಷ ಬ್ರಾಹ್ಮಣರಿಗೆ ಊಟಕ್ಕೆ ಹಾಕ್ತ ಸತ್ವ ಸಂಕಲ್ಪ ತೀರ್ಥ. ಆ ಸಂದರ್ಭದೊಳಗೆ ಸತ್ಯಸಂಕಲ್ಪ ತೀರ್ಥರು ದಾನ ಮಾಡಿದರು, ಊಟಕ್ಕೆ ಹಾಕಿದರು. ಆದರೆ ಅವರು ಇಡೀ ಆಯುಷ್ಯದೊಳಗೆ ವಜ್ರಮಂಟಪದಲ್ಲಿ ಪೂಜೆ ಮಾಡ್ಲಿಕ್ಕೆ ಆಗಲೇ ಇಲ್ಲ, ಅವರಿಗೆ ಸಾಲ ತೀರಿಸಲಿಕ್ಕೆ ಆಗಲಿಲ್ಲ. 8 ಸಾಲ ಹೇಗೆ ತೀರಿಸು, ಎಲ್ಲಿಂದ ಬರ್ಬೇಕು ಹಣ? ಅವರು ರಾಮದೇವರನ್ನ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ರು, ಭಕ್ತಿಗೆ ಕೆಡಂದಿರಲಿಲ್ಲ. ಪತ್ರಂ ಪುಷ್ಪಂ ಫಲಂ ತೋಯಂ. ಆದರೆ ಆ ವಜ್ರ ಖಚಿತ ನವರತ್ನ ಮಂಟಪದಲ್ಲಿ ಊಟವನ್ನು ಮಾಡಲಿಲ್ಲ, ಪೂಜೆಯನ್ನು ಮಾಡಲಿಲ್ಲ. ಅಂತಹ ಒಂದು ಔದಾರ್ಯ ಸತ್ಯಸಂಕಲ್ಪ ತೀರ್ಥ ಶ್ರೀಪಾದಂಗಳವರಲ್ಲಿ ಇದೆ ಅಂತ ನಾವು ಕಾಣ್ತೀವಿ. ಅವರ ಮಂತ್ರಾಕ್ಷತ ಮಹಿಮೆ ಹೇಗೆ? ಸತ್ಯಸಂಕಲ್ಪ ಅನ್ನೋ ಅವರ ಹೆಸರಿನ ತಕ್ಕ ಹಾಗೆ ಅವರ ಮಹಿಮೆ. ಅವರ ಮಂತ್ರಾಕ್ಷತೆ ಕೊಟ್ಟರು ಅಂದ್ರೆ ಕೆಲಸ ಆಗಲೇಬೇಕು. ಹುಲಗಿ ಶ್ರೇಷ್ಠ ಪತ್ಯಾಚಾರ್ಯರು ಬಂದು ಅಡ್ಡ ಬಿದ್ದರು. ಭಾರಿ ಘನ ವಿದ್ವಾಂಸರು, ತಮ್ಮ 48ನೇ ವಯಸ್ಸಿನವರೆಗೆ ಸುಧಾ ಗ್ರಂಥದ ಅಧ್ಯಯನ ಮಾಡಿದ್ದಾರೆ. 48ನೇ ವಯಸ್ಸಿನವರೆಗೆ ನಾನು ಅನೇಕ ಸಲ ಹೇಳ್ತಿರ್ತೀನಿ, ನನಗೆ ಬೇಸರ ಇಲ್ಲ, ಮತ್ತೂ ಹೇಳ್ತೇನೆ. ಯಾರು ಸುಧಾ ಗ್ರಂಥವನ್ನ ಅನೇಕ ಬಾರಿ ಅಧ್ಯಯನ ಮಾಡಿದ್ದಾರೋ ಅವರಿಂದ ಅತ್ಯಪೂರ್ವವಾದಂತಹ ಕೃತಿಗಳು ಹೊರಗೆ ಬರಲೇಬೇಕು. ಅದು ಸುಧಾ ಗ್ರಂಥದ ಮಹಿಮೆ. 9 ಸಲ ಸುಧಾ ಗ್ರಂಥದ ಅಧ್ಯಯನ ಮಾಡಿದರು ವಿಜಯೇಂದ್ರ ಸ್ವಾಮಿಗಳು. 104 ಗ್ರಂಥಗಳನ್ನು ಬರೆದರು. 12 ಸಲ ಸುಧಾ ಗ್ರಂಥವನ್ನ ಅಧ್ಯಯನ ಮಾಡಿದರು ಹುಲಗಿ ಶ್ರೀಪತ್ಯಾಚಾರ್ಯರು. ತಮ್ಮ 48ನೇ ವಯಸ್ಸಿನವರೆಗೆ ದ್ವೈತದ್ಯುಮಣಿಯಂತಹ ಪ್ರಚಂಡ ಗ್ರಂಥವನ್ನು ಬರೆದರು. ಯಾವ ಗ್ರಂಥದವನ್ನ ತಿಳಿದುಕೊಳ್ಳೋದಕ್ಕೆ ಸುಮಾರು ವರ್ಷಗಳ 15-16 ವರ್ಷಗಳ ಬರವಾಗಿನ ವೇದಾಂತ ತರ್ಕಗಳ ಅಧ್ಯಯನ ಅವಶ್ಯಕವಾಗತ್ತೆ, ಅದ್ವೈತ ಶಾಸ್ತ್ರದ ಅಧ್ಯಯನ ಬೇಕಾಗತ್ತೆ. ವ್ಯಾಸರಾಜರು ಅನೇಕ ಬಾರಿ ಮುಳಬಾಗಿಲಿನ ಗುಹೆಯಲ್ಲಿ ಕುಳಿತು ಸುಧಾ ಚಿಂತನೆ ಮಾಡಿದರು. ವ್ಯಾಸತ್ರಯ ಹೊರಗೆ ಬಂತು. ಆ ಸುಧಾ ನಾವು ಹೇಗೆ ಚಿಂತನೆ ಮಾಡ್ತೇವೆ ಹಾಗೆ ಹೊರಗೆ ಗ್ರಂಥಗಳನ್ನ ಕಿತ್ತಿ ಆ ಜ್ಞಾನವನ್ನ ಸಮಾಜಕ್ಕೆ ಕೊಡಿಸ್ತಕ್ಕಂತಹ ಅದ್ಭುತವಾದ ಶಕ್ತಿ ಆ ಸುಧಾ ಗ್ರಂಥದಲ್ಲಿ. ಅಂತಹ ಹುಲಗಿ ಶ್ರೀಪತ್ಯಾಚಾರ್ಯರು ಮಹಾವಿದ್ವಾಂಸರು ಬಂದು ಸಾಷ್ಟಾಂಗ ನಮಸ್ಕಾರ ಹಾಗೆ ಸ್ವಾಮಿನಂದರು. ಏನು, ನಾನೊಂದು ಗ್ರಂಥ ಬರೀಬೇಕು ಅಂತಿದ್ದೇನೆ, ನೀವು ಮಂತ್ರಾಕ್ಷತೆ ಕೊಡಬೇಕು, ನಿಮ್ಮ ಅನುಜ್ಞಾನ ಅನುಗ್ರಹ ಬೇಕು, ಬಹಳ ಕಠಿಣವಾದ ವಿಚಾರ ಇದೆ, ಭಾರೀ ಕ್ರೋಢ ಪತ್ರಗಳನ್ನೆಲ್ಲ ಬರೀಬೇಕು ಅಂತ ಅಪೇಕ್ಷೆ ಇದೆ. ಸತ್ಸಂಕಲ್ಪ ತೀರ್ಥರು ಅನುಗ್ರಹ ಮಾಡಿ ಕಣ್ಣು ಮುಚ್ಚಿ ಮಂತ್ರಾಕ್ಷತೆಯನ್ನು ಕೊಟ್ರೆ ಇವತ್ತು ನಿಮಗೆ ಅದರ ಬಗ್ಗೆ ನಾನು ಎಷ್ಟೊತ್ತು ಹೇಳಿದ್ರು ಕಡಿಮೆ ಇದೆ. ಇಷ್ಟು ದೊಡ್ಡ ಆ ಗ್ರಂಥವನ್ನು ಓದಿದ ವಿದ್ಯಾರ್ಥಿಗಳಿಗೆ, ವಿದ್ವಾಂಸರಿಗೆ ನೀವು ಕೇಳಿದ್ರೆ ಅವರ ಮಂತ್ರಾಕ್ಷತೆ ಮಹಿಮೆ ಏನಿರಬಹುದು ನಿಮಗೆ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಕೊನೆಗೆ ಅವರು ಬರೀತಾರೆ, ಮಂತ್ರಾಕ್ಷತೆ ಬಹಳ ಮಂದಿ ಇಸ್ಕೊಳ್ತಾರೆ, ಕೆಲಸ ಆದ ಮೇಲೆ ಮರ್ತೋಗಿರ್ತದೆ.
ಅವರು ಬರೀತಾರೆ ಕೊನೆಗೆ, ಯನ್ಮಂತ್ರಾಕ್ಷತ ಮಾಹಾತ್ಮ್ಯಾತ್ ಗ್ರಂಥೋಯಂ ಪೂರ್ಣತಾಂಗತಃ ಸತ್ಯ ಸಂಕಲ್ಪ ತಮ್ಮಂದೇ ಸತ್ಯ ಸಂಕಲ್ಪಾಖ್ಯಂ ಅನ್ವರ್ಥಾಭಿದಯಾಯುತಂ. ಯನ್ಮಂತ್ರಾಕ್ಷತ ಮಾಹಾತ್ಮ್ಯಾತ್ ಗ್ರಂಥೋಯಂ ಪೂರ್ಣತಾಂಗತಃ, ಯಾರ ಮಂತ್ರಾಕ್ಷತೆಯ ಅನುಗ್ರಹದಿಂದ ನನ್ನ ಈ ದೈತದ್ಯುಮಣೆ ಪೂರ್ಣವಾಗಿದೆ ಅನ್ನೋದಕ್ಕಾಗಿ ಅವರ ಸತ್ಯ ಸಂಕಲ್ಪ ಅನ್ನೋ ಹೆಸರು ಸಾರ್ಥಕವಾಗಿದೆ, ಅಂತಹ ಗುರುಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ದೈತದ್ಯುಮಣಿಕಾರರು ತಮ್ಮ ಗ್ರಂಥದ ಕೊನೆಗೆ ಹೇಳ್ತಾರೆ. ಅಂತಹ ಮಹಾ ಅನುಗ್ರಹ ಶಕ್ತಿಯನ್ನ ಪಡೆದುಕೊಂಡವರು ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದಂಗಳು ಮಹಾನುಭಾವರು. ಅಂತಹ ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ಇನ್ನನೇಕ ವಾದಿಗಳ ಜಯ ಹಾಗೂ ದಾನ ಪವಾಡಗಳು ಸಾಕಷ್ಟು ತೋರಿಸಿ ಮೈಸೂರದಲ್ಲೇನೆ ಮಹಾರಾಜರು ಕಟ್ಟಿಸಿಕೊಟ್ಟಿರತಕ್ಕಂತಹ ಮಠದಲ್ಲಿ ವೃಂದಾವನಸ್ಥರಾಗ್ತಾರೆ. ಅಲ್ಲಿಯವರೆಗೆ ಬ್ರಹ್ಮಾಂಡ ವಿಷ್ಣುಪಾದಾಚಾರ್ಯರ ಮನೆಯಲ್ಲೇನೆ ಮಠ ಇಳಿದುಕೊಳ್ಳುವ ಪದ್ಧತಿ. ಆದರೆ ಮಹಾರಾಜರು ಮಠಕ್ಕೊಂದು ಪ್ರತ್ಯೇಕವಾದಂತಹ ಸ್ಥಾನ ಇರಲಿ ಅಂತ ಹೇಳಿ ದೊಡ್ಡ ಮಠವನ್ನ ಕಟ್ಟಿಸಿಕೊಟ್ಟು ಅಲ್ಲಿ ಸತ್ಯ ಸಂಕಲ್ಪ ತೀರ್ಥರ ವೃಂದಾವನವನ್ನು ಮಾಡಿಸ್ತಾರೆ. ಅವರಿಗೂ ಗಂಗಾ ಪ್ರತ್ಯಕ್ಷ. ಇವತ್ತಿಗೂ ಅಲ್ಲಿ ಎಷ್ಟು ವರಿಸಿದರು ಒಳ್ಳೆ ವೈಶಾಖ ಮಾಸದ ಬಿಸಿಲಿನೊಳಗೂ ಆ ವೃಂದಾವನದ ಸುತ್ತಲೂ ಆ ಗಂಗಾ ರೇಖೆ ಹಸಿಯಾದಂತಹ ನೀರು ಇವತ್ತಿಗೂ ಕಾಣಿಸ್ತದೆ. ಆ ಗಂಗಾ ಪ್ರತ್ಯಕ್ಷವಾದದ್ದು ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದಂಗಳವರಿಗೆ ಇವತ್ತಿಗೂ ಮೈಸೂರಿಗೆ ಹೋದವರು ನೋಡಬಹುದು. ಅಷ್ಟು ಗಂಗೆಯನ್ನ ಪ್ರತ್ಯಕ್ಷ ಮಾಡಿಕೊಂಡಂತಹ ಮಹಾನುಭಾವರು ಸತ್ಯ ಸಂಕಲ್ಪ ತೀರ್ಥರು.